ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಕಳೆದ ಸಂಚಿಕೆಯಿಂದ ನಾನು ಜ್ವರಗಳ ಬಗ್ಗೆ ಮಾತಾಡ್ತಾ ಇದ್ದೆ. ಈಗ ಯಾಕೆಂದರೆ ಇವಾಗೆಲ್ಲ ಕಡೆ ಮತ್ತೆ ಕೊರೋನಾ ವೈರಸ್ ಶುರುವಾಯಿತು ಅಂತ ಹೇಳಿ, ಒಂದು ಜಾತಕದ ದೋಷದಿಂದ ಮನುಷ್ಯನಿಗೆ ಆಯಾ ದಶಾಭುಕ್ತಿ ನಡೆಯುವಾಗ ರೋಗಗಳು ಬರ್ತದೆ. ಕಳೆದ ಸಂಚಿಕೆಯಲ್ಲಿ ವಾತಜ್ವರ, ಪಿತ್ತಜ್ವರ, ರಕ್ತಪಿತ್ತಜ್ವರ ಮತ್ತು ಕಫಜ್ವರ ಇದ್ರ ಬಗ್ಗೆ ಎಲ್ಲ ನಾನು ತಿಳಿಸಿದ್ದೆ. ವಾತ ಪಿತ್ತ ಕಫ ಇರು ತ್ರಿದೋಷಗಳು ಅಂತಾರೆ. 3 ದೋಷಗಳು ಮನುಷ್ಯನಿಗೆ. ಇದು ಮನುಷ್ಯನಿಗೆಲ್ಲ ಎಲ್ಲ ಜೀವರಾಶಿಯಲ್ಲೂ ವಾತ ಪಿತ್ತ ಕಫ ಇರುತ್ತೆ ಅಂತ ಹೇಳುತ್ತೆ. ಈ 3 ದೋಷಗಳ ಒಂದು ಏರುಪೇರು ಆದಾಗ ಮನುಷ್ಯನಿಗೆ ಕಾಯಿಲೆ ಬರ್ತದೆ ಅಂತ ಹೇಳ್ತಾರೆ. ಈ ವಾತ ಪಿತ್ತ ಕಫ ಈ 3 ದೋಷಗಳು ತ್ರಿದೋಷಗಳು ಯಾವಾಗ ಏರುಪೇರಾಗುತ್ತೆ ಅಂತಂದರೆ ನಮ್ಮ ನಡವಳಿಕೆ, ನಮ್ಮ ಆಚಾರ ವಿಚಾರ ಸಂಸ್ಕಾರ ಮತ್ತು ನಾವು ಚಿಂತನೆ ಮಾಡೋ ಧಾಟಿ ಮೇಲೆ ವಾತ ಜಾಸ್ತಿ ಆಗ್ಬೋದು, ಇಲ್ಲ ಕಮ್ಮಿ ಆಗ್ಬೋದು, ಪಿತ್ತ ಜಾಸ್ತಿ ಆಗ್ಬೋದು, ಇಲ್ಲ ಕಮ್ಮಿ ಆಗ್ಬೋದು, ಇಲ್ಲ ಕಫ ಜಾಸ್ತಿ ಆಗ್ಬೋದು, ಇಲ್ಲ ಕಮ್ಮಿ ಆಗ್ಬೋದು. ಈ ವಾತ ಪಿತ್ತ ಕಫಗಳಲ್ಲಿ ಏರುಪೇರಾದಾಗ ಮನುಷ್ಯ ರೋಗಿಷ್ಠನಾಗ್ತಾನೆ ಅಂತ ಹೇಳ್ತಾರೆ. ಆದ್ದರಿಂದ ಜ್ವರಗಳಲ್ಲಿ 64 ವೆರೈಟಿ ಜ್ವರಗಳಿವೆ ಅಂತ ನಾನು ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ. ಅದರ ವಾತಕ್ಕೆ ಸಂಬಂಧಪಟ್ಟಂಥ ಜ್ವರ, ವಾತದಲ್ಲಿ ಹಲವಾರು ಜ್ವರಗಳು, ಪಿತ್ತಕ್ಕೆ ಸಂಬಂಧಪಟ್ಟ ಜ್ವರ, ಪಿತ್ತದಲ್ಲಿ ಹಲವಾರು ರೀತಿ ಜ್ವರಗಳು, ಕಫ ಸಂಬಂಧಪಟ್ಟಂಥ ಜ್ವರ, ಕಫಗಳಲ್ಲಿ ಹಲವಾರು ವಿಧ ಜ್ವರಗಳಿವೆ ಅಂತೇಳಿ ನಾನು ಆಗಲೇ ವಾತ ಜ್ವರ, ಪಿತ್ತ ಜ್ವರ, ರಕ್ತಪಿತ್ತ ಜ್ವರ ಎಲ್ಲ ಮಾತಾಡಿದೆ. ಮತ್ತು ಕಫಜ್ವರನೂ ಕೂಡ ನಾನು ಹೇಳಿಕೊಟ್ಟಿದ್ದೆ ಮೊನ್ನೆ ಸಂಚಿಕೆಯಲ್ಲಿ. ಇವತ್ತು ವಾತ ಮತ್ತು ಕಫ, ವಾತ ಪಿತ್ತ ಕಫ. ವಾತ ಹೊಟ್ಟೆಯಲ್ಲಿ ಶುರುವಾಗೋದು ಎಲ್ರಿಗೂ. ವಾತ ಇಲ್ಲಿಂದ ಉತ್ಪತ್ತಿ ಆಗುತ್ತೆ. ವಾತ ಅಂದರೆ ಪೇಯ್ನ್ ಅಂತ, ನೋವು, ಮೂಳೆಗಳಿಗೆ ಸಂಬಂಧಪಟ್ಟಂಥ ರೋಗ ಹೊಟ್ಟೆಯಿಂದ ಸೃಷ್ಟವಾಗುತ್ತೆ. ಪಿತ್ತ ಇಲ್ಲಿಂದ ತಲೆ ಸುತ್ತು, ಲಕ್ವ, ಕ್ಯಾನ್ಸರು, ಪಿಟ್ಸು ಈ ಥರ ಎಲ್ಲ. ಕಫ ಇಲ್ಲಿ ತಲೆಯಲ್ಲಿ ಉತ್ಪತ್ತಿ ಆಗುತ್ತೆ. ಸೊ ವಾತ ಪಿತ್ತ ಕಫ, ಇದರಲ್ಲಿ ವಾತ ಪಿತ್ತ ಕಫನೂ ಹೇಳಿದ್ದೆ. ಇವತ್ತು ವಾತ ಕಫ ಜ್ವರ, ವಾತ ಕಫ ಎರಡೂ ಸೇರಿಕೊಳ್ಳುತ್ತೆ. ವಾತ ಕಫ, ವಾತ ಇಲ್ಲಿ ಉತ್ಪತ್ತಿ ಆಗುತ್ತೆ, ಕಫ ಇಲ್ಲಿ ಉತ್ಪತ್ತಿ. ವಾತ ಮತ್ತು ಕಫ ಎರಡೂ ಸೇರ್ಕೊಂಡು ಬರುವಂಥ ಜ್ವರ ಯಾವುದು, ಅದರ ಲಕ್ಷಣಗಳೇನು ಅನ್ನೋ ವಿಚಾರನ ನಾನು ತಿಳಿಸ್ಕೊಡ್ತೀನಿ ಇವತ್ತಿನ ಸಂಚಿಕೆಯಲ್ಲಿ. ಇನ್ನೊಮ್ಮೆ ಹೇಳ್ತೀನಿ, ಇವತ್ತಿನ ಸಂಚಿಕೆ ವಾತ ಇಲ್ಲಿ ಉತ್ಪತ್ತಿಯಾದಂಥ ವಾತ, ಕಫ ತಲೆ, ಇಲ್ಲಿದು ಎರಡು ಸೇರಿ ಬರುವಂಥ ಜ್ವರ, ವಾತ ಕಫ ಜ್ವರ ಅಂಥೇಳಿ. ಇದು ಎರಡೂ ಬರಲಿಕ್ಕೆ ವಾತ ಮತ್ತು ಪಿತ್ತ, ವಾತ ಮತ್ತು ಕಫ ಇವೆಲ್ಲ ಕಾಂಬಿನೇಷನ್ಸು. ವಾತ ಕಫ ಯಾಕೆ ಬರುತ್ತೆ ಅಂತಂದರೆ, ನಾವು ವಾಸಿಸುವ ವಾತಾವರಣ, ಚರಂಡಿ ನೀರಿರ್ಬೋದು, ಗಲೀಜು ನೀರು, ತಿಪ್ಪೆಗುಂಡಿ, ಮಲಿನವಾದಂಥ ಜಾಗ, ಮಲಿನವಾದ ಜಾಗದಲ್ಲಿ ತುಂಬ ಹೊತ್ತು ಕೆಲಸ ಮಾಡೋದು, ಈ ಥರದಿಂದ ಈ ರೋಗ ಬರ್ತದೆ. ಒಂದು ನಾವು ಮಲಗೋ ರೀತಿ ಸರಿಯಿಲ್ಲ ಅಂದಾಗ, ನಾವು ಟೈಮ್ ಟು ಟೈಮ್ ಊಟ ಮಾಡಲಿಲ್ಲ ಅಂದ, ಟೈಮ್ ಟು ಟೈಮ್ ನಿದ್ದೆ ಮಾಡಲಿಲ್ಲ ಅಂದ, ಮತ್ತು ದುಶ್ಚಟಗಳು, ದುಷ್ಟ ಬುದ್ಧಿಗಳು, ಕ್ರಿಮಿನಲ್ ಮೈಂಡ್ ಅಂತೀವಲ್ಲ, ಕ್ರಿಮಿನಲ್ ಮೈಂಡ್ಗೆ ಕಫ ಜಾಸ್ತಿ ಉತ್ಪತ್ತಿ ಆಗುತ್ತೆ ಅಂತ ಹೇಳುತ್ತೆ ಆಯುರ್ವೇದ ಶಾಸ್ತ್ರದಲ್ಲಿ. ಯಾಕೆಂದರೆ ಬ್ರೈನ್ ಸಾಕಷ್ಟು ಯೂಸ್ ಮಾಡ್ತೀವಿ ನಾವು. ಅವ್ನಿಗೆ ಹೆಂಗೆ ಕೊಲೆ ಮಾಡಬೇಕು, ಹೆಂಗೆ ರೇಪ್ ಮಾಡಬೇಕು, ರೇಪ್ ಮಾಡಿದ್ರೆ ಏನಾಗುತ್ತೆ, ಕೊಲೆ ಮಾಡಿದ್ರೆ ಏನಾಗುತ್ತೆ, ಅವ್ನು ಕದಿದ್ರೆ ಏನಾಗುತ್ತೆ, ಮೋಸ ಮಾಡಿದ್ರೆ ಭಾಳ ಬ್ರೈನ್ ಯೂಸ್ ಮಾಡ್ಕೊಳ್ತೀವಿ ನಾವು. ತುಂಬ ಬ್ರೈನ್ ಯೂಸ್ ಮಾಡ್ತೀವಿ, ತಲೆನೋವು ಜಾಸ್ತಿ ಆಗುತ್ತೆ, ಕಫ ಉತ್ಪತ್ತಿ ಆಗುತ್ತೆ. ತಣ್ಣಗಿರೋ ಗಾಳಿಗೆ ಎಕ್ಸ್ಪೋಸ್ ಆದಾಗ ಸಾಕಷ್ಟು ವಾತ ಕಫ ರೋಗ ಬರುತ್ತೆ ಅಂತಾರೆ. ಈ ಧನುರ್ಮಾಸ, ಆಷಾಢ ಮಾಸ ಬರೋ ಚಳಿ, ಧನುರ್ಮಾಸ ಬರುವಂಥ ಚಳಿ, ಈ ಹಿಮಾಲಯದಲ್ಲಿ ವಾಸ ಮಾಡುವಂಥ ತುಂಬ ತಣ್ಣಗಿರೋ ಏರಿಯಾದಲ್ಲಿ ವಾಸ ಮಾಡೋ, ನದಿ ದಡ, ಸಮುದ್ರ ದಡ ಮತ್ತು ವಾಟರ್ ಫಾಲ್ಸ್ ಜಾಗದಲ್ಲಿ, ತುಂಬ ಕೋಲ್ಡ್ ಇರೋ ಜಾಗದಲ್ಲಿ ವಾಸ ಮಾಡೋವಂಥವ್ರಿಗೆ ವಾತ ಕಫ ಎರಡೂ ಬರುತ್ತೆ ಅಂತ ಹೇಳ್ತಾರೆ. ಈ ವಾತ ಕಫ ಎರಡೂ ಜ್ವರ ಬಂದಾಗ, ವಾತದಿಂದ ಕಫದಿಂದ ಬರುವಂಥ ಜ್ವರ ಭಾಳ ತುಂಬ ಸೀರಿಯಸ್ ಅಂತ ನನ್ನ ಪ್ರಕಾರ. ವಾತಕ್ಕೂ ಟ್ರೀಟ್ ಮಾಡಬೇಕು, ಕಫಕ್ಕೂ ಟ್ರೀಟ್ ಮಾಡಬೇಕು. ವಾತದಿಂದ ಬರೋ ಜ್ವರ ಆದರೆ ಒಂದು ಕೊಡ್ಬೋದು, ಪಿತ್ತದಿಂದ ಜ್ವರ ಬಂದರೆ ಒಂದು ಕೊಡ್ಬೋದು ಔಷಧಿ, ಕಫದಿಂದ ಬರೋ ಜ್ವರಕ್ಕೆ ಔಷಧಿ ಕೊಡ್ಬೋದು. ಇಲ್ಲಿ ವಾತ ಪ್ಲಸ್ ಕಫ ಎರಡೂ ಸೇರಿ ಬರೋ ಜ್ವರಕ್ಕೆ ಎರಡಕ್ಕೂ ಟ್ರೀಟ್ ಮಾಡಬೇಕು ಅಂತ ಹೇಳ್ತಾರೆ. ಇತ್ತೀಚೆಗೆ ಇದು ಮಕ್ಕಳು ಜಾಸ್ತಿ ಆಗ್ತಿದೆ. ಮಕ್ಕಳು ತಣ್ಣಗಿರೋ ಜಾಗದಲ್ಲಿ ಓಡಾಡ್ತವೆ. ಆಮೇಲೆ ಫ್ರಿಜ್ಜಲ್ಲಿರೋ ಐಟಮ್ಸು, ಚಾಕ್ಲೇಟ್ ಇರ್ಬೋದು, ಫ್ರಿಜ್ ಇಟ್ಟರೋ ಹಣ್ಣು, ಜ್ಯೂಸ್ ಕುಡಿಯೋದು,
ಇದೇನಾಗುತ್ತೆ, ಮಕ್ಕಳಲ್ಲಿ ಬೆಳೀತಾನೆ ಕಫ ಶುರುವಾಗ್ಬಿಡ್ತದೆ. ಆಗ ದೊಡ್ಡವರು ಆದಮೇಲೆ ಅವ್ರಿಗೆ ಎಷ್ಟು ಉಗಿದ್ರೂ ಎಷ್ಟು ವಾಂತಿ ಮಾಡಿದ್ರೂ ಕಫ ಬರ್ತಾನೇ ಇರ್ತದೆ. ಯಾವ ಮಗು ತಾಯಿ ಗರ್ಭದಲ್ಲಿದ್ದಾಗ ಮಲಮೂತ್ರವನ್ನು ಸೇವನೆ ಮಾಡಿರ್ತದೋ ಅಂಥ ಮಗು ಹುಟ್ಟಿದ ಮೇಲೆ ವಾತ ಕಫ ಜ್ವರದಲ್ಲಿ ನರಳುತ್ತೆ ಅಂತ ಶಾಸ್ತ್ರ ಹೇಳುತ್ತೆ, ಆಯುರ್ವೇದ ಶಾಸ್ತ್ರದಲ್ಲಿ. ಇನ್ನೊಮ್ಮೆ ಹೇಳ್ತೀನಿ, ಯಾವ ಮಗು ತಾಯಿ ಗರ್ಭದಲ್ಲೇ ಇದ್ದಾಗ ಮಲಮೂತ್ರಗಳನ್ನು ಮೂತ್ರ ಕುಡಿದಿದ್ರೆ, ಮಲ ತಿಂದುಬಿಟ್ಟಿದ್ರೆ ಆ ಮಗು ಬೆಳೆದ ಮೇಲೆ ಕಫ ಸೇರುತ್ತೆ. ಅಂಥ ಮಗು ಸಡನ್ನಾಗಿ ಜಾಂಡಿಸ್ ಬಂದುಬಿಡುತ್ತೆ ಊಟದ ತಕ್ಷಣ. ಈ ರೀತಿ ಬೈ ಬರ್ತೆ ಬರುವಂಥ ಚಾನ್ಸ್ ಉಂಟು. ಅಥವಾ ನಾವು ಬೆಳೀತಾ ವಾಸ ಮಾಡೋ ಸ್ಥಳದಿಂದ ಬರೋ ಜಾಗ ಉಂಟು. ಈ ಸಿಮ್ಲಾ, ಊಟಿ, ಡ್ಯಾರಾಡೋನು ಮತ್ತು ನೇಪಾಳ್, ಕೆಲವು ಕಡೆ ಎಲ್ಲ ತುಂಬ ಹಿಮಾಲಯ ಜಾಗ ಇರೋ ಜಾಗದಲ್ಲಿ, ಹಿಮ ಬೀಳೋ ಪ್ರದೇಶದಲ್ಲಿ, ಈ ಥರ ಜಾಗದಲ್ಲಿ ವಾಸ ಮಾಡೋರಿಗೆ ಭಾಳಷ್ಟು ಜನಕ್ಕೆ ವಾತ ಕಫ ಜ್ವರ ಬರುವಂಥ ಸಾಧ್ಯತೆ ಇದೆ ಅಂತ ಅನುಭವ. ಆದ್ದರಿಂದ ಇವತ್ತು ವಾತ ಕಫ ಎರಡೂ ಸೇರಿ ಬಂದಾಗ ಔಷಧಿ ಇಲ್ಲದೇ ಅದನ್ನು ಗುಣಪಡಿಸ್ಕೊತಾ ಇದ್ದಿದ್ದು ಹೇಗೆ ಹಿಂದಿನ ಕಾಲದಲ್ಲಿ. ಇವಾಗೇನೋ ನಮಗೆ ರೋಡಲ್ಲಿ ರಸ್ತೆಲೆಲ್ಲ ಗಲ್ಲಿಗೆಲ್ಲ ಹಾಸ್ಪಿಟ್ಲಿದೆ, ಕ್ಲಿನಿಕ್ ಇದೆ, ಪಾಲಿಕ್ಲಿನಿಕ್ ಇದೆ, ಹಾಸ್ಪಿಟ್ಲ್ಗಳಿವೆ, ಹೈಟೆಕ್ ಹಾಸ್ಪಿಟ್ಲ್ಸ್ ಇದೆ ಎಲ್ಲ ಕಡೆ. ಹಿಂದಿನ ಕಾಲದಲ್ಲಿ ಈ ಥರ ಲಕ್ಸುರಿಯಾಗಿ ಫೆಸಿಲಿಟಿ ನಮ್ಗೆ ಸಿಗ್ತಿರ್ಲಿಲ್ಲ. ಅಲ್ಲೆಲ್ಲೋ ಬೆಟ್ಟದ ಮೇಲೆ ಒಬ್ಬಿದ್ದ, ಬೆಟ್ಟದ ಕೆಳಗೆ ಒಬ್ಬಿದ್ದ, ದೂರದಲ್ಲಿದ್ದ, ಈ ಕಾಡಲ್ಲಿ ಒಂದಷ್ಟು, ಆ ಕಾಡಲ್ಲಿ ಒಂದಷ್ಟು, ಈ ಊರಿಂದ ಆ ಊರಿಗೆ ಹೋಗ್ಬೇಕಾದ್ರೆ ಎಷ್ಟು ಕಷ್ಟ ಆಗ್ತಿತ್ತು ರೋಗ ಬಂದಾಗ. ಇದನ್ನೆಲ್ಲ ಗಮನಿಸಿದಾಗ ಈಗ ನಾವೆಷ್ಟೋ ಮೇಲು ಅನಿಸುತ್ತೆ. ಆದರೂ ಇಷ್ಟೆಲ್ಲ ಔಷಧಿ ಇದ್ದು, ಆಯುರ್ವೇದ, ಅಲೋಪತಿ, ಯುನಾನಿ, ನಾಟಿ ಔಷಧಿ, ಮನೆಮದ್ದು, ಹೋಮಿಯೋಪತಿ ಎಲ್ಲ ಇದ್ದರೂ ಕೂಡ ಕೆಲವು ಟೈಮು ಕಾಯಿಲೆ ಗುಣ ಮಾಡಿಸೋಕ್ಕೆ ಆಗ್ತಿಲ್ಲ. ಆದ್ದರಿಂದ ವಾತ ಕಫ ಪೂರಿತ ಜ್ವರ ಅದನ್ನು ನಮಗೆ ನಾವೇ ಸಿಂಪ್ಟಮ್ಸ್ ಗೊತ್ತಾಗ್ತಿದ್ದಂಗೆ ಕ್ಯೂರ್ ಮಾಡ್ಕೊಂಬಿಡ್ಬೇಕು. ಜ್ವರ ಜಾಸ್ತಿ ಆಗೋದ್ಮೇಲೆ ಆಮೇಲೆ ಡಾಕ್ಟರ್ ತಗೋಬಲ್ಲ. ಇನ್ನೇನು ಜ್ವರ ಶುರುವಾಗ್ತಿದೆ ಅನ್ನೋಂಗೆ ನಾವು ಮುಂಜಾಗ್ರತೆ ಕ್ರಮ, ಪ್ರಿಕಾಷನರಿ ಮೆಷರ್ಸ್ ತೊಗೊಂಡ್ಬಿಟ್ಟು ಅಂತಂದರೆ ನಾವು ರೋಗದಿಂದ ಬೇಗ ಮುಕ್ತರಾಗ್ಬೋದು ಅಂತ. ಹಳೆ ರೋಗ ಆದರೆ ಭಾಳ ಕಷ್ಟ ಕ್ಯೂರ್ ಮಾಡೋದು. ಹೊಸದ್ರಲ್ಲಿ ಅದಕ್ಕೆ ಮದ್ದು ಮಾಡಿಬಿಡ್ಬೇಕು. ನನ್ನ ಒಂದು ಈ ಎಪಿಸೋಡ್ನಲ್ಲಿ ಸಜೆಷನ್ ಅಂತಂದರೆ, ನಾನು ವಾತ ಕಫ ಜ್ವರಕ್ಕೆ ಸಿಂಪ್ಟಮ್ಸ್ ಏನು ಅಂತ ಅರ್ಥ ಮಾಡಿಸ್ಬಿಟ್ರೆ ನೀವೇ ಡಾಕ್ಟರ್ ಆಗಿಬಿಡ್ತೀರಾ. ಯಾವಾಗ ಈ ಥರ ಸಿಂಪ್ಟಮ್ಸ್ ಇದೆ ಅಂತಂದರೆ ಇದು ವಾತ ಕಫ ಜ್ವರ, ಹಾಗಾದರೆ ಇದಕ್ಕೆ ಈ ಥರ ಮೆಡಿಷನ್ ಕೊಡಬೇಕು, ಇದಕ್ಕೆ ಈ ಥೆರಪಿ ಮಾಡಿದ್ರೆ ಸರಿ ಹೋಗ್ತಾರೆ ಅನ್ನೋದನ್ನು ನೀವೇ ಅನಲೈಸ್ ಮಾಡ್ಕೊಂಬಿಟ್ರೆ ಎಲ್ಲೋ ಒಂದು ಕಡೆ ರೋಗನೂ ಕ್ಯೂರ್ ಆಗುತ್ತೆ, ನೀವೊಬ್ಬರು ಡಾಕ್ಟ್ರ್ ಆಗ್ತೀರಾ ಮತ್ತು ನಿಮ್ಮ ಮನೆಗೊಬ್ಬ ವೈದ್ಯರಾಗಿಬಿಡ್ತೀರ. ಈ ವಾತ ಮತ್ತು ಕಫದಿಂದ ಬರುವಂಥ ಸಿಂಪ್ಟಮ್ಸು ಈ ಮಗುಗೆ, ಈ ವ್ಯಕ್ತಿಗೆ ಅಥವಾ ಇವ್ರಿಗೆ ವಾತ ಕಫ ಜ್ವರ ಅಂತ ಹೆಂಗೆ ಪತ್ತೆ ಹಚ್ಚೋದು? ಫಸ್ಟು ವಾತ ಮತ್ತು ಕಫ ಇಂದ ಬರೋ ಜ್ವರ, ಮಂಡಿ ನೋವು ಶುರುವಾಗತ್ತೆ, ಪಾದದ ಬೆರಳುಗಳಲ್ಲಿ ನೋವು, ಹಿಂಬಡಿಲಿ ನೋವು ಶುರುವಾಗತ್ತೆ, ಇಲ್ಲೆಲ್ಲ ನೋವು ಶುರುವಾಗುತ್ತೆ. ನಿಧಾನಕ್ಕೆ ಬೆಂಡ್ ಮಾಡೋಕ್ಕಾಗಲ್ಲ, ಬೆರಳುಗಳನ್ನೆಲ್ಲ ಈ ಥರ ಬೆಂಡ್ ಮಾಡೋಕ್ಕಾಗಲ್ಲ, ಈ ಥರ ಅಲ್ಲಾಡ್ಸೋಕ್ಕಾಗಲ್ಲ. ಒಂಥರ ಮರದ ಕೊರಡು ಥರ ಆಗೋಕ್ಕೆ ಹೋಗೋಕ್ಕೆ ಮುಂಚೆನೇ ನಮ್ಗೆ ಗೊತ್ತಾಗಬೇಕು ಇದು ಸಂಧಿ, ಎಲ್ಲ ಸಂಧಿಗಳಲ್ಲಿ ಹೊಡೆತ ಬರ್ತಾಯಿದೆ. ಹೊಡೆತ ಒಂಥರ ಹಿಂಗೆ ಬಿಸಾಕ್ತಂಗೆ ಏನೋ ಹೊಡೆದಂಗೆ ಆಗ್ತಿದೆ. ಜಾಯಿಂಟಲ್ಲಿ, ಪಾದದಲ್ಲಿ, ಹಿಂಬಡಿಲಿ, ಬೆರಳುಗಳಲ್ಲಿ, ಇಲ್ಲಿ ರಿಸ್ಟಲ್ಲಿ ಹಿಂಗೆಲ್ಲ ಮಾಡೋಕ್ಕಾಗಲ್ಲ. ಈ ಶೋಲ್ಡರ್ಸ್ ಮೂಮೆಂಟ್ಸ್ ಎಲ್ಲ ಒಂಥರ ಬಿಗಿ ಹಿಡ್ದಂಗೆ ಆಗುತ್ತೆ. ಎಷ್ಟೇ ಹೊತ್ತು ಪ್ಲ್ಯಾನ್ ಮಾಡಿಕೊಂಡ್ರು ಬೇಗ ಹೇಳಬೇಕು ಅಂದರೆ ಅತಿ ನಿದ್ದೆ. ವಾತ ಕಫ ಎರಡೂ ಸೇರಿ ಬರೋ ಜ್ವರ ತುಂಬ ನಿದ್ದೆ ಮಾಡಿಸುತ್ತೆ. ಅತಿಯಾದ ನಿದ್ದೆ, ಜಾಯಿಂಟ್ಸಲ್ಲೆಲ್ಲ ಪೇನ್ ಶುರುವಾಯಿತು, ಅತಿಯಾಗಿ ನಿದ್ದೆ ಆಯಿತು. ಯಾವಾಗ ಅತಿ ನಿದ್ದೆ ಆಯಿತು ದೇಹ ಎಲ್ಲ ಭಾರ, ನೋಡಿದ್ರೆ ಏನೋ ತುಂಬ ವೆಯ್ಟ್ ಹೊತ್ಕೊಂಡಿದ್ದೀನೇನೋ ಅನ್ನೋ ರೀತಿ ಅನಿಸುತ್ತೆ, ದೇಹ ಭಾರ ಆಗುತ್ತೆ. ಇದು 3ನೇ ಸಿಂಪ್ಟಮ್ಸು. 4ನೇ ಸಿಂಪ್ಟಮ್ಸು ತಲೆ ಭಾರ. ಏನಾದರೂ ತಲೆನಂಗೆ ಕೈ ಹಿಡ್ಕೊಂಡು ಕೂತ್ಕೊಳ್ಳೋಣ ಅನಿಸುತ್ತೆ. ಕೈ ಹಿಡ್ಕೊಂಡು ಕೂತ್ಕೊಂಡಾಗ ಆರಾಮ ಅನಿಸುತ್ತೆ. ಕೈ ಬಿಟ್ಬಿಟ್ರೆ ತಲೆ ಭಾರ, ತಲೆ ಹಿಂಗೆ ವಾರತ್ತಿಂಗೆ ಈ ಥರ ಹಿಂಗೆ ಬಗ್ದಂಗೆ ಆಗುತ್ತೆ. ಈ ಕಡೆ ಬಗ್ಸ್ತಾಗಲೇ ಹಿಂಗೆ ಕೂತ್ಕೋಬೇಕು, ಹಿಂಗೆ ಆಗಲೇ ಒಂಥರ ಹಿತ ಅನಿಸುತ್ತೆ. ಇಲ್ಲ ಹಿಂಗೆ ಕೂತ್ಕೊಂಡ್ರೆ ತಲೆ ಭಾರ ಇರೋದ್ರಿಂದ ಕತ್ತು ಸ್ಟ್ರೈಟಾಗಿ ಕೂತ್ಕೊಳ್ಳೋಕ್ಕಾಗ್ತಿಲ್ಲ, ಇಡೋಕ್ಕಾಗ್ತಿಲ್ಲ, ತಲೆ ಭಾರ. ಮುಂದೆ ಹಿಂಗೆ ಕೈ ಇಟ್ಕೊಂಡಾಗ ಅವ್ರಿಗೆ ಸಮಾಧಾನ ಅನಿಸುತ್ತೆ. ಸ್ಟ್ರೈಟಾಗಿ ನಮ್ಮ ಥರ ಕೂತ್ಕೊಳ್ಳೋಕ್ಕಾಗಲ್ಲ. ಕಫ ಮತ್ತು ವಾತ ಸೇರಿದಾಗ ಬರೋ ಜ್ವರ. ಯಾವಾಗ ತಲೆ ಭಾರ ಅಂತೂ ನೆಗಡಿ ಶುರುವಾಗುತ್ತೆ. ನೆಗಡಿ ಗಟ್ಟಿಗೆ ಬರುತ್ತೆ, ನೀರ್ನಂಗೆ ಬರೋಲ್ಲ, ಗಟ್ಟಿ. ಯಾಕಂದರೆ ಕಫ ಜಾಸ್ತಿ ಆಗ್ತಿದೆ ಅಲ್ಲ, ಅದು ವಾತ ಕಫ ಬೆಳ್ಳಗೆ ನೆಗಡಿ ಗೊಣ್ಣೆಂಗೆ ಬರುತ್ತೆ.
ಹಿಂಗೆ ತೆಗೆದ್ರೆ ವೈಟಾಗಿ ಬರ್ತದೆ. ಯಾವಾಗ ಮೂಗಲ್ಲಿ ಗೊಂಡೆ ಬಂತು, ತಲೆಭಾರ ಆಯಿತು, ಉಪ್ಸ ಶುರುವಾಯಿತು ಅಂತ ಅಂದಾಗ ಅವ್ರಿಗೆ ಆರಾಮು. ಉಪ್ಸ ಏನು ಶುರುವಾಯಿತು. ಆಮೇಲೆ ಯಾವಾಗ ಉಪ್ಸ ಶುರುವಾಯಿತು, ಲಂಗ್ಸಲ್ಲಿ ಏರುಪೇರು ರಿದಮ್ ಹೋಯಿತು. ಲಂಗ್ಸು ಉಸಿರಾಡೋ ರೀತಿಯಲ್ಲಿ ಚಲನವಲನದಲ್ಲಿ ಏರುಪೇರಾದಾಗ ಏನಾಗುತ್ತೆ, ಕೆಮ್ಮು ಶುರುವಾಗ್ಬಿಡುತ್ತೆ. ಆವಾಗ ಅನಿಸುತ್ತೆ ಇಲ್ಲೆಲ್ಲೋ ನೋವು ಬಂದಂಗೆ ಕೇಳ್ಕೋಬೇಕು. ಯಾವಾಗ ಕೆಮ್ಮು ಶುರುವಾಯಿತು, ಕೆಮ್ಮಿಂದ ಬೆವರು ಉತ್ಪತ್ತಿ ಆಗುತ್ತೆ, ವಿಪರೀತ ಬೆವರು ಬಂದುಬಿಡುತ್ತೆ, ವಾತ ಕಫ. ಯಾವಾಗ ಸಿಕ್ಕಾಪಟ್ಟೆ ಬಂತು ಮೈಯೆಲ್ಲ ಒರೆಸ್ಕೊತಾ ಇರ್ತೀವಿ ಬೆವರು. ಆಮೇಲೆ ಹೆಂಗೆ ಮಾಡಿದ್ರು ಮಾಡಿ ಮೈ ಮುರಿಬೇಕು ಅಂತ, ಮೈಯೆಲ್ಲ ಹಿಂಗೆ ಮುರಿಬೇಕು, ಈಗೆಲ್ಲ ಮುರಿಬೇಕು ಅನಿಸುತ್ತೆ. ಇದು ಬಾಡಿ ಲ್ಯಾಂಗ್ವೇಜ್ ಇದು. ಅಲ್ಲಿಗೆ ವಾತ ಜಾಸ್ತಿ ಆದಾಗ ಮೈಯೆಲ್ಲ ಮುರಿಬೇಕು ಅಂತ ಅನಿಸುತ್ತೆ. ಯಾಕೆಂದರೆ ಆ ಥರ ಮಾಡಲಿಲ್ಲ ಅಂದರೆ ನಿಮ್ಗೆ ರಿಲೀಫ್ ಆಗೋಲ್ಲ, ನೆಮ್ಮದಿ ಸಿಗೋಲ್ಲ. ಮೈಯೆಲ್ಲ ಮುರಿಬೇಕು, ಹಿಂಗೆಲ್ಲ ಒತ್ಕೊಳ್ಳೋಣ ಅಂತ. ಯಾವ ಮೈ ಮುರಿಯೋಕ್ಕೆ ಶುರು ಮಾಡ್ತೀವೋ ಒಳ್ಳೆಯ ಟೆಂಪ್ರೇಚರ್ ಜಾಸ್ತಿ, ಕಫ ಜಾಸ್ತಿ ಆಗ್ತಿದ್ದಂಗೆ ಜ್ವರ ಬಂದುಬಿಡ್ತು. ಟೆಂಪ್ರೇಚರ್ ಅಂದ್ರೇನು? ಜ್ವರ. ಹಿಂಗೆ ಮುಟ್ಟರು ಜ್ವರ, ಎಲ್ಲಿ ಮುಟ್ಟರು ಜ್ವರ, ಪಾದ ಕೆಳಗೆ ಮುಟ್ಟು ನೋಡಬೇಕು ಎಷ್ಟು ಜ್ವರ ಇದೆ. ಹಣೆ ಮುಟ್ಟಬೇಕು, ಪಾದ ಮುಟ್ಟಬೇಕು, ಅದು ಟೆಂಪ್ರೇಚರ್ ಇದೆ. ವಾತದಿಂದ ಬಂದಂಥ ಜ್ವರ ಪಾದದಲ್ಲಿ ಬಿಟ್ಟು ನೋಡ್ತೀವಿ, ಕಫದಿಂದ ಬರೋ ಜ್ವರನ ಹಣೆ ಮೇಲೆ ಇಟ್ಟು ನೋಡ್ತೀವಿ. ಹಿಂಗೆ ಇಟ್ಟು ನೋಡಿದಾಗ ಎಲ್ಲ ಸಿಕ್ಕಾಬಿಟ್ಟೆ ಟೆಂಪ್ರೇಚರು. ಕಣ್ಣೆಲ್ಲ ಮಬ್ಬು ಅಂದರೆ ಕಣ್ಣಿನ ದೃಷ್ಟಿ ವಿಷನ್ ಕಮ್ಮಿ ಥರ ಆಗುತ್ತೆ. ಯಾವಾಗ ಜ್ವರ ಜಾಸ್ತಿ ಆಯಿತು ಮೈಯೆಲ್ಲ ನಡ್ಕ ಬರ್ತವೆ, 2-3 ಬೆಡ್ಶೀಟ್ ಹೊತ್ಕೋಬೇಕಪ್ಪ ನಾನು ಅನಿಸುತ್ತೆ. ಮೈಯೆಲ್ಲ ನಡ್ಕ ಬಂದ ತಕ್ಷಣ ನಿದ್ದೆನೇ ಮಾಡಿಲ್ಲ, ಆಕ್ಲಿಕ್ಕೆ ಜಾಸ್ತಿ ಬರುತ್ತೆ. ನಿದ್ದೆನೇ ಮಾಡ್ತಾಯಿಲ್ಲ, ಆಕ್ಲಿಕ್ಕೆ ಜಾಸ್ತಿ ಬರುತ್ತೆ. ಹಾಗೆಂದ ಒಂದೇ ಸಮಯ ಮೂಗಿನಿಂದ ನೀರು ಬೆಳಕ್ಕೆ ಶುರುವಾಗುತ್ತೆ. ಗಟ್ಟಿ ಬೀಳ್ತಾ ಇದ್ದದ್ದು ಈಗ ಮೂಗಿಂದ ನೀರಿನ ಥರ ಬರುತ್ತೆ. ಬಾಯೆಲ್ಲ ಅಂಟಂಟು ದುರ್ವಾಸನೆ, ಒಂಥರ ಬಾಯೆಲ್ಲ ಉಪ್ಪು ಒಂಥರ ಉಗಿದ್ರೆ ಉಪ್ಪು ತಿಂದಿದ್ದೀನೇನೋ ಅನಿಸ್ಬೇಕು. ವಾತ ಮತ್ತು ಕಫದಿಂದ ಬರೋ ಜ್ವರ ಬಾಯಿಂದ ಉಪ್ಪು ಬಂದಾಗುತ್ತೆ, ಲವಣ, ಸಾಲ್ಟ್. ಇದಿಷ್ಟು ವಾತ ಮತ್ತು ಕಫದ ಜ್ವರದ ಲಕ್ಷಣಗಳು. ಇದು ಯಾರಲ್ಲಿರುತ್ತೋ ಮಕ್ಕಳಲ್ಲಾಗಲಿ ದೊಡ್ಡವರಾಗಲಿ ಅವ್ರಿಗೆ ಹೇಳ್ಬೇಕಿದು ವಾತ ಕಫದಿಂದ ಬರುವಂಥ ಜ್ವರ ಅಂಥೇಳಿ. ಇದು ಹೆಚ್ಚಿಗೆ ನನ್ನ ಕಂಡ ಹಾಗೆ ಬೆಳಗ್ಗೆ ಹೊತ್ತು ಡ್ಯೂಟಿಗೆ ಹೋಗ್ತಾರೆ ಅರ್ಲಿ ಮಾರ್ನಿಂಗು. ಅವರು ಕಿವಿಗೇನು ಇಟ್ಕೊಳ್ಳಲ್ಲ, ಮಫ್ಲರ್ ಕಟ್ಕೊಳ್ಳಲ್ಲ, ಸ್ವೆಟ್ರ್ ಹಾಕ್ಕೊಳ್ಳಲ್ಲ, ಹಾಗೆ ಎಕ್ಸ್ಪೋಸ್ ಆಗ್ತಿರ್ತಾರೆ ತಣ್ಣಗಿರೋ ಗಾಳಿಗೆ. ಅವರು ಜಾಸ್ತಿ ಬರ್ತಿರ್ತದೆ. ವಾತ ಕಫ ಜ್ವರ ವರ್ಷಕ್ಕೆ 2 ಸಲ ಬರುತ್ತೆ ಕೆಲವರಿಗೆ ಲೈಫ್ ಲಾಂಗ್ ಇರುತ್ತೆ. ತಾಯಿ ಗರ್ಭದಲ್ಲೇ ಮಲಮೂತ್ರ ತೊಗೊಂಬಿಟ್ಟಿದ್ರೆ ಲೈಫ್ ಲಾಂಗ್ ಇರುತ್ತೆ. ಕೆಲವರು ತುಂಬ ಎಣ್ಣೆ ಪದಾರ್ಥ ತಿಂತಾರೆ ನೋಡಿ ಯಾವಾಗಲೂ. ವಾತ ಮತ್ತು ಕಫ ಇರೋರು ತುಂಬ ಎಣ್ಣೆ ಪದಾರ್ಥ ತಿನ್ನಬಾರ್ದು. ಬಜ್ಜಿ ಬೋಂಡ ಅಂತೆ, ಚಕ್ಲಿ ನಿಪ್ಪಿಟ್ಟಂತೆ ಈ ಥರದ್ದೆಲ್ಲ ತೊಗೊಂಡು ತಿಂತಾಯಿದ್ರೆ ಏನಾಗುತ್ತೆ, ಅದು ಕಫೋತ್ಪತ್ತಿ ಆಗುತ್ತೆ. ಹೆಚ್ಚೆಚ್ಚಿಗೆ ಹಣ್ಣು ತೊಗೋಬೇಕು, ಇದನ್ನು ಹಣ್ಣು ತಿನ್ನಬೇಕು. ಅದರಲ್ಲೂ ದಾಳಿಂಬೆ ಹೀಟು, ನುಗ್ಗೆಕಾಯಿ ಸೊಪ್ಪು, ನುಗ್ಗೆಕಾಯಿ ಸಾಂಬಾರು, ಆಮೇಲೆ ಮೂಸಂಬಿ ಹೀಟು, ಕಿತ್ತಳೆ ಹಣ್ಣು ಹೀಟು, ಆ್ಯಪಲ್ಲು ಕೂಡ ಹೀಟು. ಈ ಥರದ್ದೆಲ್ಲ ತೊಗೋತಾ ಇದ್ದರೆ ಬನಾನ ತಿನ್ನಬಾರ್ದು. ವಾತ ಕಫ ಪಿತ್ತ ಜ್ವರ ವಾತ ಕಫ ಜ್ವರ ಇರೋರು ಬನಾನ ತಿನ್ನಬಾರ್ದು. ಬಾಳೆಹಣ್ಣು ತಿನ್ನಬಾರ್ದು. ಬಾಳೆಹಣ್ಣು ಕಫನ ಉತ್ಪತ್ತಿ ಮಾಡಿಬಿಡುತ್ತೆ. ಬಾಳೆಹಣ್ಣು ಯಾವಾಗಲೂ ಶೀತ ಪ್ರವೃತ್ತಿ, ತಣ್ಣಗೆ ಇರ್ತದು. ಅದರಿಂದ ಅದು ಎಲ್ಲೇ ಬಿಸಿಲಲ್ಲಿ ಮಾರಿದ್ಲಿ ಅಥವಾ ಯಾವುದೇ ಜಾಗದಲ್ಲಿ ನೆರಳಲ್ಲಿ ಇಡಲಿ, ಎಲ್ಲೇ ಇರಲಿ, ಅದು ತಣ್ಣಗೆ ಇರ್ತದೆ, ಕೋಲ್ಡ್ ಇರುತ್ತೆ, ಒಳ್ಳೆಯದು. ಬಟ್ಟು ಈ ವಾತ ಕಫ ಇರೋ ಜನ ಇದನ್ನು ತಿನ್ನಬಾರ್ದು. ಇದಿಷ್ಟು ರೋಗದ ಲಕ್ಷಣ. ಮಾಟ ಮಂತ್ರ ಮಾಡಿ ಕಾಯಿಲೆ ಬರೆಸ್ಬೋದು. ಆದಿಕಾಟೇರಿ ಪ್ರಯೋಗ ಮಾಡಿ ಆ ವ್ಯಕ್ತಿ ಮೇಲೆ ಇದು ಬರೋಂಗೆ ಮಾಡ್ಬೋದು. ಆ ವ್ಯಕ್ತಿ ತಿಂದಿದ್ದು ಅನ್ನ ಅಥವಾ ಕೂದಲು, ಬಟ್ಟೆ ಅಥವಾ ಒಂದು ಫೋಟೋ, ಅವ್ನು ಹುಟ್ಟಿದ ಬಟ್ಟೆ ಇರ್ಬೋದು, ಚಪ್ಪಲಿ ಇರ್ಬೋದು, ಅವ್ನು ತುಳಿದ ಮಣ್ಣು ತಂದು ಕೊಟ್ಟರೆ ಆದಿಕಾಟೇರಿಲಿ ಒಂದು ಮಂತ್ರ ಇದೆ. ತಲೆಗೂ ಮತ್ತು ಹೊಟ್ಟೆಗೆ ಸಂಬಂಧಪಟ್ಟಂಥ ದೋಷ ಬರೋಂಗೆ ಮಾಡಿಬಿಡೋದು ಕಾಟೇರಿ ಪ್ರಯೋಗ. ಇಲ್ಲ ಅವನ ಜಾತಕ ದಶಾಭುಕ್ತಿನಲ್ಲೇ ಶನಿ, ವಾತಕ್ಕೆ ಅಧಿಪತಿ ಶನಿ, ಕಫಕ್ಕೆ ಅಧಿಪತಿ ಚಂದ್ರ. ಅದರಿಂದ ಶನಿ ಚಂದ್ರ ದಶಾಭುಕ್ತಿ ನಡುವಾಗ ಅವ್ರು ನೋಡಬೇಕು ಇವ್ರಿಗೆ ಈ ಥರ ಕಾಯಿಲೆಗಳಿದೆಯಾ ಅಂತ. ಜಾತಕದಲ್ಲೇ ಇರ್ತದೆ ಪೂರ್ವಜನ್ಮದ ಕರ್ಮದ ಪರವಾಗಿ. ವಾತ ಅಂತಂದರೆ ಪ್ರಾಣಿಗಳ ಮೇಲೆ ಹೊಡೆಯೋದು, ಮಕ್ಳಿಗೆ ಮೇಲೆ ತುಂಬ ಹೊಡೆದು ಹಿಂಸೆ ಕೊಡೋದು, ಮಕ್ಕಳನ್ನ ಬಾಯಿ ಬಂದಂಗೆ ಬೈಯೋದು, ಪ್ರಾಣಿಗಳಿಗೆ ಮೇಲೆ ಎಂಜಲು ಹಾಕೋದು, ಉಗುಳೋದು, ಈ ಥರ ಏನಾದ್ರು ನಾವು ಪೂರ್ವಜನ್ಮದಲ್ಲಿ ಮಾಡಿದರೆ ಅವ್ರು ಯಾವ ಏಜಿಗೆ ಆ ಏಜಿಗೆ ಬಂದಾಗ ಈ ವಾತ ಕಫ ಜ್ವರ ಬರುತ್ತೆ. ಅದಕ್ಕೆ ಶನಿ ಚಂದ್ರ ಶಾಂತಿ ಆಗಬೇಕು ಅಂತ ಹೇಳುತ್ತೆ ಮೆಡಿಕಲ್ ಆಸ್ಟ್ರಾಲಜಿ. ಅದರಿಂದ ಮಕ್ಕಳಿಗೆ ಹೆಚ್ಚಿಗೆ ಹೊಡಿಯಬಾರ್ದು, ಬೈಬಾರ್ದು, ಬಾಯಿ ಬಂದಂಗೆ. ಶಿಶುವಧ ಅಂದರೆ ಒದೆಯೋದು, ಹಿಂಸೆ ಕೊಡೋದು, ಶಿಶು ಹಿಂಸಾ, ಈ ಥರ ಶಿಶುಗಳಿಗೆ ಹಿಂಸೆ ಕೊಡೋದು. ಪಶು ಪಕ್ಷಿಗಳಿಗೆ ಹೊಡೆಯೋದು, ಉಗಿಯೋದು, ಪ್ರಾಣಿಗಳ ಮೇಲೆ ಉಗಿಬಾರ್ದು. ಈ ಥರ ಮಾಡಿತು ಅಂದರೆ ವಾತ ಪ್ಲಸ್ ಕಫ ಎರಡೂ ಸೇರಿಸ್ಕೊಂಡು
ಈ ಥರ ಜ್ವರ ಬರುತ್ತೆ ಅಂತ ಕರ್ಮ ಸಿದ್ಧಾಂತಲ್ಲಿ ಒಂದು ಕಡೆ ಹೇಳ್ತಾರೆ. ಇದಕ್ಕೆ ಶಾಂತಿ ಆಗಬೇಕು ಅಂತ, ಅಂದರೆ ಯಾರಿಗೆ ಶನಿ ಮತ್ತು ಚಂದ್ರನಿಗೆ ಶಾಂತಿ ಆಗಬೇಕು. ಎರಡನೇದು ತಣ್ಣಗಿರೋ ಜಾಗದಲ್ಲಿ ಹೆಚ್ಚಿಗೆ ಕೂರಬಾರ್ದು, ಫ್ರಿಜ್ಜಲ್ಲಿರೋ ಐಟಮ್ ತಿನ್ನಬಾರ್ದು, ಫ್ರಿಜ್ಜಲ್ಲಿಟ್ಟು ಡ್ರಿಂಕ್ಸ್ ಕುಡಿಬಾರ್ದು. ಆಮೇಲೆ ಯಾವಾಗಲೂ ಸ್ವಲ್ಪ ವಾರ್ಮಪ್ ಸ್ವೆಟ್ರ್ ಹಾಕ್ಕೊಂಡು ಶಾಲ್ ಹೊತ್ಕೊಂಡು ಅಥವಾ ಏನು ಟೋಪಿಯೆಲ್ಲ ಹಾಕ್ಕೊಂಡು ಇತ್ತು ಅಂತಂದರೆ ಕಫೋತ್ಪತ್ತಿ ಆಗಕ್ಕೆ ಬಿಡೋದಿಲ್ಲ. ಕೆಲವರಿಗೆ ಹಲ್ಲಲ್ಲಿ ದೋಷ ಇದು ಕೂಡ ಈ ಕಾಯಿಲೆ ಬರುತ್ತೆ ಅಂತ ಹೇಳ್ತಾರೆ. ಡೆಂಟಲ್ ಟ್ರೀಟ್ಮೆಂಟ್ ಸರಿಯಾಗಿ ಮಾಡಿಸ್ಕೊಂಡಿಲ್ಲ ಅಂದರೆ ಅದು ಒಂದು. ಈ ಎಳ್ಳಿನ ಐಟಮ್ಸ್ ಇದೆಯಲ್ಲ, ಎಳ್ಳು, ಆ ಎಳ್ಳೆಣ್ಣೆ ಅದರಲ್ಲಿ ಉಪಯೋಗಿಸಿದಂಥ ಕೆಲವು ಐಟಮ್ಸ್ನ ಮಾಡಿ ತಿಂದರೆ ಇದು ಬೇಗ ವಾಸಿ ಆಗುತ್ತೆ ಅಂತೇಳಿ ವಾಗ್ಭಟ್ರು ಒಂದು ಕಡೆ ಹೇಳಿದ್ದಾರೆ. ಇದನ್ನೆಲ್ಲ ಗಮನಕ್ಕೆ ತೊಗೊಂಡು ನಮ್ಮ ಆಗಿನ ಕಾಲದ ಋಷಿಮುನಿಗಳು ಮಕ್ಕಳಿಗೆ ಆಶ್ರಮದಲ್ಲಿದ್ದಾಗ ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಆಶ್ರಮದಲ್ಲೇ ಮಕ್ಕಳು ಬಂದು ಅಡ್ಮಿಟ್ ಆಗಿ ವಿದ್ಯಾಭ್ಯಾಸ ಮುಗಿವರೆಗೂ ಅವ್ರು ಊರಿಗೆ ಹೋಗ್ತಿರಲಿಲ್ಲ. ಆಗ ಜ್ವರ ಬಂದಾಗ ಮಕ್ಕಳುಗಳಿಗೆ ಅವ್ರ ಕೈಲಿ ಕ್ಯೂರ್ ಮಾಡ್ತಾಯಿದ್ರು. ಅದು ಏನು ಈ ವಾತ ಮತ್ತು ಕಫ ಜ್ವರನ ಮುದ್ರಾ ಮಂತ್ರ ತಂತ್ರಗಳಿಂದೆಲ್ಲ ಮಾಡ್ತಾಯಿದ್ರು. ವಾತ ಕಫ ಜ್ವರ, ವಾತ ಅಂದರೆ ಹೊಟ್ಟೆಯಿಂದ ಉತ್ಪತ್ತಿ ಆಗೋದು, ಕಫ ಅಂದರೆ ತಲೆಯಿಂದ. ಈ ಎರಡರಿಂದ ಉತ್ಪತ್ತಿ ಆಗುವಂಥ ಜ್ವರಕ್ಕೆ ಫಿಸಿಯೋಥೆರಪಿ ಮಾಡಬೇಕು. ಫಿಸಿಯೋಥೆರಪಿ ಅಂದರೆ ಮುದ್ರಾ ಥೆರಪಿ. ಫಿಸಿಯೋ ಅಂದರೆ ಬಾಡಿನಲ್ಲಿ ಯಾವ ಅಂಗದಿಂದ ಬಂತು ಅನ್ನೋಕ್ಕೆ ಭಾಳ ಡೀಟೇಲ್ ಎಕ್ಸ್ಪ್ರೆಷನ್ ಇದೆ. ಆದರೆ ನಮ್ಮ ಶರೀರದ ಎಲ್ಲ ಅಂಗಗಳನ್ನು, ನರಗಳನ್ನು, ಕೂದಲು, ಉಗುರು, ಚರ್ಮ, ಮೂಳೆ, ಮಾಂಸ ಇದನ್ನೆಲ್ಲ ಕಂಟ್ರೋಲ್ ಮಾಡೋದು ನಮ್ಮ ಉಂಗುರದ ಬೆರಳು, ಕಿರು ಬೆರಳು, ಪಕ್ಕದ ಬೆರಳು, ಉಂಗುರದ ಬೆರಳು. ಇದಕ್ಕೆ ಸೂರ್ಯಗ್ರಹ ಅಂತಾರೆ. ಸೂರ್ಯಗ್ರಹ ಇದನ್ನು ಈ ಸೂರ್ಯಗ್ರಹದ ಮೇಲೆ ದೇಹದ ಮೇಲೆ ಶನಿ ಮಧ್ಯದ ಬೆರಳು, ಶನಿ ಮಧ್ಯದ ಬೆರಳು. ಈ ಶನಿ ಬೆರಳನ್ನು ನೋಡಿ ಈ ರೀತಿ ಕ್ರಾಸ್ ಮಾಡಬೇಕೀಗ, ಈಗ ಇಟ್ಕೋಬೇಕೀಗ, ಇಲ್ಲಿ ಎಳಿಬೇಕು, ಹಿಂಗೆ ಎಳ್ಕೋಬೇಕು. ಇನ್ನೊಂದ್ಸಲ ಹೇಳ್ತೀನಿ, ಎಡಗೈ ಉಂಗುರದ ಬೆರಳು ಮಧ್ಯಭಾಗದಲ್ಲಿ ನಮ್ಮ ಬಲಗೈ ಮಧ್ಯದ ಬೆರಳು, ಬಲಗೈನ ಮಧ್ಯದ ಬೆರಳನ್ನು ಉಂಗುರದ ಬೆರಳ ಮೇಲೆ ಇಡಬೇಕು, ಎಡಗೈ ಉಂಗುರ ಮೇಲೆ. ಇನ್ನು ಉಳಿದೆಲ್ಲಗೆ ಕ್ರಾಸ್ ಅಗ್ಳಿಸ್ಬೇಕು. ಅಗ್ಳಿಸಿದಾಗ ಅದರಲ್ಲೂ ಹಾಕ್ಲಿಕ್ಕೆ ಬಂದಾಗ ಮೈ ಮುರಿಬೇಕು ಅನ್ನಿಸ್ತದೆ. ಮತ್ತು ತಲೆಭಾರ ಇವೆಲ್ಲ ಹೋಗ್ಬೇಕು ಅಂದರೆ ಎಲ್ಲ ಬೆರಳನ್ನ ಅಗ್ಲಿಸ್ಬೇಕು. ಈ ರೀತಿ ಎಕ್ಸ್ಪ್ಯಾಂಡ್ ಮಾಡಿ ಈ ರೀತಿ ಇಟ್ಕೋಬೇಕು. ನೋಡಿ ಈ ರೀತಿ ಹೀಗೆ. ಇದು ಶನಿ ಮತ್ತು ಚಂದ್ರನಿಗೆ ಶಾಂತಿ ಆಗಬೇಕು. ಇದಿಷ್ಟು ಈ ಥರ ಮಾಡಿಕೊಂಡು ಪೂರ್ವ ಉತ್ತರಕ್ಕೆ ಮುಖ ಮಾಡಿಕೊಂಡು ಓಂ ಶಂ ಶನೇಶ್ಚರಾಯ ನಮಃ, ಓಂ ಸೋಮಾಯ ನಮಃ, ಓಂ ಶಂ ಶನೇಶ್ಚರಾಯ ನಮಃ, ಓಂ ಸೋಮಾಯ ನಮಃ, ಓಂ ಶಂ ಶನೇಶ್ಚರಾಯ ನಮಃ, ಓಂ ಸೋಮಾಯ ನಮಃ. ಶಂ ಅನ್ನೋ ಬೀಜ ಮಂತ್ರ ಶನಿದು. ಶನಿ ಉಸಿರಾಟದಲ್ಲಿ ಬರುವಂಥ ಶಬ್ದ ಶಂ ಅಂತ. ಶನೇಶ್ಚರಾಯ ನಮಃ. ಇಲ್ಲಿ ನಮ್ಮ ಹಾರ್ಡ್ವೇರ್, ಮೂಳೆ, ಮಾಂಸ, ನರ, ಕೂದಲು, ಉಗುರು, ಚರ್ಮ ಇವೆಲ್ಲ ಅದೆಲ್ಲ ಸರಿಪಡಿಸುತ್ತೆ. ಫಿಸಿಯೋಥೆರಪಿ ಆಗುತ್ತೆ. ಈ ಮಧ್ಯದ ಬೆರಳು ಶನಿ ಇದೆಯಲ್ಲ, ಅದು ಅಪ್ಪ ಮಗನ ಒಂದು ಮಾಡಬೇಕು. ಸೋಮ ಅಂತಂದರೆ ಚಂದ್ರ, ಬ್ರೈನ್ಗೆ ಎಕ್ಸಸೈಸು. ಓಂ ಸೋಮಾಯ ನಮಃ. ಕಫ ಮೆಲ್ಟ್ ಆಗುತ್ತೆ. ಸೋಮಾಯ ನಮಃ ಹೇಳ್ತಾ ಇರ್ಬೇಕಾದ್ರೆ ಬ್ರೈನಿರೋ ಕಫ ಎಲ್ಲ ಮೆಲ್ಟಾಗಿ ಬಾಯಿಂದ ಮೂಗಿಂದ ಎಲ್ಲ ಈಚೆ ಬಂದುಬಿಡುತ್ತೆ, ಹೊರಗಡೆ ಬರುತ್ತೆ. ಆಗ ರಿಲೀಫ್ ಆಗುತ್ತೆ, ಜ್ವರ ಕಮ್ಮಿ ಆಗುತ್ತೆ. ಎಲ್ಲ ಬೆರಳು ಅಗಲಿಸ್ಬೇಕಿದು, ಕಿರು ಬೆರಳು ಮತ್ತು ಎಲ್ಲ ಬೆರಳು ಕ್ಲೀನಾಗಿ ಹಿಂಗೆ ಎಲ್ಲ ಒಂದಕ್ಕೊಂದು. ಇದು ಒಂದು 10 ನಿಮಿಷ ಮಾಡಿ ಪುನಃ ವಾಪಸ್ಸು ಬಲಗೈ ಉಂಗುರದ ಬೆರಳ ಮೇಲೆ ಮಧ್ಯದ ಬೆರಳನ್ನು ಇಡಬೇಕು ಇದೇ ಥರ. ಯಾಕಂದರೆ ಬಾಡಿ ಸಿಮಿಟ್ರಿ ಇರೋದ್ರಿಂದ ಬಲಗಡೆ ಮಾಡಿದಾಗ ಎಡಗಡೆ ರಿಪೇರಿ ಆಗುತ್ತೆ, ಎಡಗಡೆ ಮಾಡಿದಾಗ ಬಲಗಡೆ ಭಾಗ ರಿಪೇರಿ ಆಗುತ್ತೆ ಎಲ್ಲ ಈ ರೀತಿ. ಒಂದು 10 ನಿಮಿಷ, ಒಂದು 20 ನಿಮಿಷದ ಮಾಡ್ತಾ ಬಂದರೆ ಅದು ಕೋಲ್ಡ್. ಈ ಧನುರ್ಮಾಸದ ಸಮಯದಲ್ಲಿ ಶಿವರಾತ್ರಿ ಬರೋರಿಗೂ ಈ ಜ್ವರಗಳು ಜಾಸ್ತಿ ಇರ್ತದೆ ಜಗತ್ತಿನಲ್ಲಿ. ಶಿವರಾತ್ರಿ ಬಂದು ಸ್ವಲ್ಪ ಕಮ್ಮಿ ಆಗುತ್ತೆ. ಈ ರೀತಿ ಮಾಡ್ತಾ ಬರಬೇಕು. ಇದು ಮುದ್ರಾ ಮತ್ತು ಮಂತ್ರ. ತಂತ್ರ ಏನು? ಅಕ್ಕಿ ಮತ್ತು ಎಳ್ಳನ್ನು ಮಿಕ್ಸ್ ಮಾಡಿಬಿಟ್ಟು 21 ಸಲ ಇಳಿ ತೆಗೆದುಬಿಟ್ಟು ಈ ಮಂತ್ರ ಹೇಳಿ ಈ ಗಿಡಗಳ ಹತ್ರ ಹಾಕಬೇಕು, ಮರ ಗಿಡಗಳ ಹತ್ರ. ಅದು ಪ್ರಾಣಿ ತಿನ್ನೋ ಹಾಗೆ, ಪಕ್ಷಿಗಳು ತಿನ್ನೋ ಹಾಗೆ, ಇರುವೆಗಳು, ಸಣ್ಣ ಸಣ್ಣ ಪ್ರಾಣಿಗಳು, ಜಂತುಗಳು ತಿನ್ನೋ ಹಾಗೆ 21 ಸಲ ಇಳಿ ತೆಗೆದು ಜ್ವರ ಕಮ್ಮಿ ಆಗೋವರೆಗೂ ಒಂದು ಸಲ ಇಳಿ ತೆಗೆದ್ರೆ 3 ದಿನ ಆರಾಮಾಗಿರ್ತಾರೆ. ನನ್ನ ರಿಸರ್ಚ್ ಪ್ರಕಾರ, ಸಂಶೋಧನೆ ಪ್ರಕಾರ. ಎಳ್ಳು, ಶನಿ, ಚಂದ್ರ, ಅಕ್ಕಿ ಎರಡನ್ನು ಇಳಿ ತೆಗೆದುಬಿಟ್ಟು 21 ಸಲ ಮಂತ್ರ ಹೇಳಿ ರೋಗ ಬಂದಿರೋ ವ್ಯಕ್ತಿಗೆ ಇಳಿ ತೆಗೆದುಬಿಟ್ಟು ಯಾರಾದರೂ ಮನೇಲಿರೋರು ತೊಗೊಂಡೋಗಿ ಗಿಡಕ್ಕೆ ಅಥವಾ ಮರದ ಬುಡದ ಹತ್ರ ಹಾಕಿದ್ರೆ ಇರುವೆಗಳು, ನೊಣಗಳು ಇದೆಲ್ಲ ತಿನ್ಕೊಳ್ಳುತ್ತೆ. ಇದಾಯಿತು. ಮನೆ ಮದ್ದು ಏನಪ್ಪ ಅಂತಂದರೆ ಈ ತ್ರಿಫಲ ಚೂರ್ಣ ಅಂತ ಸಿಗುತ್ತೆ. ತ್ರಿಫಲ ಚೂರ್ಣ ಆಯುರ್ವೇದ ಮೆಡಿಕಲ್ ಸ್ಟೋರಲ್ಲಿ. ಅದು ಒಂದು ಚಮಚನ ಒಂದು ಅರ್ಧ ಮುಕ್ಕಾಲು ಲೋಟಿಗೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಶೋಧಿಸ್ಬಿಟ್ಟು ಕುಡಿದ್ಬಿಟ್ಟ ಅಂತಂದರೆ ಒಂದು 3-4 ದಿವಸ
ಎಲ್ಲನೂ ಹೊಟ್ಟೋಗುತ್ತೆ. ಇಲ್ಲ ಗೋಮೂತ್ರ ಅರ್ಕ ಕುಡಿಬೇಕು ದಿನ ಬೆಳಗ್ಗೆ ಎದ್ದ ತಕ್ಷಣ. ಗೋಮೂತ್ರ ಅರ್ಕ ವಾತ ಕಫನೆಲ್ಲ ಬ್ಯಾಲೆನ್ಸ್ ಮಾಡುತ್ತೆ. ಒಂದು 30 ml ಗೋಮೂತ್ರ ಅರ್ಕ ಆಯುರ್ವೇದ ಮೆಡಿಕಲ್ ಸ್ಟೋರ್ ಸಿಗುತ್ತೆ, ಗೋಮೂತ್ರ ಅರ್ಕ ಅಂತ. ಡೈರೆಕ್ಟಾಗಿ ಗೋಮೂತ್ರ ಕುಡಿಬಾರ್ದು. ಡೈರೆಕ್ಟಾಗಿ ಹಸುನ ಎಬ್ಬಿಸ್ಬಿಟ್ಟು ಮೂತ್ರ ಬರೋ ಮಾಡಿಬಿಟ್ಟು ಆ ಮೂತ್ರನ ಡೈರೆಕ್ಟಾಗಿ ಕುಡಿಬಾರ್ದು. ಗೋಮೂತ್ರ ಅರ್ಕ ಅಂಥೇಳಿ ಅದು ಫಿಲ್ಟ್ರ್ ಮಾಡಿ ಪ್ರೊಸೆಸ್ ಮಾಡಿರೋದು. ಒಂದು ಬಾಟ್ಲು ಆಯುರ್ವೇದದಲ್ಲಿ ತೊಗೊಂಬಂದು ಮೆಡಿಕಲ್ ಸ್ಟೋರಲ್ಲಿ 30 ml ಗೋಮೂತ್ರ ಅರ್ಕಕ್ಕೆ 100 ml ನೀರು ಹಾಕಬೇಕು, ತಣ್ಣೀರನ್ನ. ಬಿಸಿನೀರು ಹಾಕೋಂಗಿಲ್ಲ ಗೋಮೂತ್ರ ಅರ್ಕಕ್ಕೆ, ಯಾವತ್ತೂ ಬಿಸಿನೀರು ಹಾಕಬಾರ್ದು. ಗೋಮೂತ್ರ ಅರ್ಕಕ್ಕೆ 30 mlಗೆ 100 ml ನೀರನ್ನು ಮಿಕ್ಸ್ ಮಾಡಿ, ಶುದ್ಧ ತಣ್ಣೀರನ್ನು ಬೆಳಗ್ಗೆ ಸಂಜೆ ಮಧ್ಯಾಹ್ನ 3 ಹೊತ್ತು ಕುಡಿತಾ ಬಂದರೆ ವಾತ ಕಫ ಎರಡೂ ಕಮ್ಮಿ ಆಗಿಬಿಡುತ್ತೆ. ಆಗ ರಿಲೀಫ್ ಆಗಿಬಿಡ್ತಾರೆ. ಇದು ನೀವೇ ಮನೇಲಿ ಮಾಡ್ಕೊಳ್ಳುವಂಥದ್ದು ಸ್ವಯಂ ಮದ್ದು, ಸ್ವಯಂ ವೈದ್ಯ ಆಗಿ. ಅದಕ್ಕೆ ಫಸ್ಟ್ ಸ್ವಯಂ ವೈದ್ಯರಾದಮೇಲೆ ಸ್ವಯಂ ಮದ್ದನ್ನು ರೆಡಿ ಮಾಡ್ಕೊಳ್ಳಿ, ಉಪಯೋಗಿಸಿ, ಮನೆ ಮಂದಿಗೆಲ್ಲ ಕೊಡಿ. ನಮಗೆ ಇವೆಲ್ಲ ಸಿಗಲ್ಲ, ತ್ರಿಫಲ ಚೂರ್ಣ ಸಿಗ್ತಾಯಿಲ್ಲ, ನಮ್ಮೂರ ಹತ್ರ ತುಂಬ ದೂರ ಹೋಗಬೇಕು ಅನ್ನೋದಾಗಿದ್ದರೆ ನಾ ತೋರಿಸಿದಂಥ ಮುದ್ರೆನ ನೀಟಾಗೆ ಮಾಡಿ ಇದೊಂದು 10 ನಿಮಿಷ ವಾಪಸ್ ಈ ಕೆಲವೊಂದು 10 ನಿಮಿಷ ಈ ಥರ ಮಾಡಿ ಮಂತ್ರ ಓಂ ಶಂ ಶನೇಶ್ಚರಾಯ ನಮಃ, ಓಂ ಸೂರ್ಯಾಯ ಓಂ ಸೋಮಾಯ ನಮಃ ಅನ್ಬೇಕು. ಸೋಮ ಅಂದರೆ ಚಂದ್ರ, ಶನಿ ಚಂದ್ರ ಶಾಂತಿ. ಇದು ವಾತ ಕಫ ಜ್ವರಕ್ಕೆ ಈ ಥರ ಮಾಡ್ತಾ ಬಂದರೆ ಬಹುಶಃ ನಿಮ್ಮ ಜಾತಕದ ಗ್ರಹಕ್ಕೂ ದೋಷ, ನಿಮ್ಮ ಚಂದ್ರ ಮತ್ತು ಶನಿಗೂ ಶಾಂತಿ ಆಯಿತು, ಬಾಡಿಗೂ ಮಸಾಜ್ ಆಯಿತು ಮುದ್ರೆಯಿಂದ, ಮಂತ್ರದಿಂದ ಬಾಡಿಲಿ ಎಲ್ಲ ರಕ್ತ ಶುದ್ಧಿ ಆಯಿತು, ವಾತಾಪಿತ್ತ ಕಫ ಬ್ಯಾಲೆನ್ಸ್ ಆಯಿತು. ಇದೆಲ್ಲಕ್ಕಿಂತ ಹೆಚ್ಚಾಗಿ ತಂತ್ರ ಮಾಡೋದ್ರಿಂದ ಪೂರ್ವಜನ್ಮದ ಕರ್ಮ ಏನು ಮಾಡಿದ್ರು ಕರ್ಮ ಸಿದ್ಧ ಅಂತ ಹೇಳಿದೆ, ಅದು ಎಳ್ಳು ಮತ್ತು ಅಕ್ಕಿಯಿಂದ ತೆಗೆದಾಕತ್ತೆ. ಇನ್ನೂ ಚೆನ್ನಾಗಿ ಬೇಗ ರಿಕವರಿ ಆಗಬೇಕಂದ್ರೆ ಔಷಧಿ ಕುಡಿಯೋದು ಹೋಗುತ್ತೆ. ಇದಿಷ್ಟು ನನ್ನ ಕಡೆಯಿಂದ ಕೊಡುವಂಥ ಟಿಪ್ಸು. ಅದರಿಂದ ಎಲ್ಲರೂ ಇದನ್ನು ಕಲ್ತ್ಕೊಳ್ಳಿ ಅಂತ ಹೇಳ್ತಾ, ನಮ್ಮ ಹಳೆ ಸಂಚಿಕೆಗಳು ಯಾರು ನೋಡೋಕ್ಕಾಗಿಲ್ವೋ ನಮ್ಮ ಶಿರಡಿ ಸಾಯಿ ವೀಕ್ಷಾ ಕೇಂದ್ರ ಮತ್ತು ಹೆಲ್ತ್ ಸೈನ್ಸ್ ಅಂತ 2 ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆಗೆ SSBK ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. 3ಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕ್ ಅನ್ನೋ ಬಟನ್ ಪ್ರೆಸ್ ಮಾಡಿ. ಆ ನೋಡಿದ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ ಅಥವಾ ಇಮೇಲ್ ಮುಖಾಂತರ ಶೇರ್ ಮಾಡಿ. ಗುರುಜಿ ಲಕ್ಷ್ಮೀ ಶ್ರೀನಿವಾಸ್ ಅಂತೇಳಿ ಫೇಸ್ಬುಕ್ಕಲ್ಲಿ ಒಂದು ಭಾಳ ಅಕೌಂಟ್ ಇದೆ, ಅಲ್ಲೂ ನಿಮ್ಗೆ ಭಾಳಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ. ಅಪಾಯಿಂಟ್ಮೆಂಟ್ಸ್ ಬೇಕು ಅಂತಿದ್ದವರು ತಾವೇ ಸ್ವತಃ www.lakshmisrinivas.in ವೆಬ್ಸೈಟ್ ಲಾಗಿನ್ ಆಗಿ ನಿಮ್ಗೆ ಯಾವ ಡೇಟ್ ಯಾವ ಟೈಮ್ಗೆ ನೀವೇ ಬುಕ್ ಮಾಡ್ಕೊಳ್ಳಿ. ಯಾರಿಗೆ ಪ್ರಶ್ನೆ ಕೇಳಬೇಕು ಅವರೇ ಜಾತಕ ಇದ್ದರೆ ಜಾತಕ ತೊಗೊಂಬನ್ನಿ. ಅಕಸ್ಮಾತ್ ಜಾತಕ ಇಲ್ಲ ಅಂದರೆ ಪರವಾಗಿಲ್ಲ. ಮತ್ತು ಈ ಕ್ಯಾನ್ಸರು, ಪಿಟ್ಸು, ಲಕ್ವಾ, ಏಡ್ಸು ಮತ್ತು ಈ ಕ್ರೋನಿಕ್ ಡಿಸೀಸಸ್ ವಾಸಿ ಆಗದಂಥದ್ದು ಇತ್ತು ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ಮೆಡಿಕಲ್ ರಿಪೋರ್ಟ್ಸ್ ಏನಾದ್ರು ಇತ್ತು ಅಂದರೆ ಅದು ತೊಗೊಂಬಂದರೆ ಮೆಡಿಕಲ್ ಆಸ್ಟ್ರಾಲಜಿ ಪ್ರಕಾರ ಅದಕ್ಕೆ ಪರಿಹಾರ ತಿಳಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿ ಅಂತ ಮನೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.